ಫ್ರೆಂಡ್ಸ್, ಇಲ್ಲಿವರೆಗೂ ನಾವು ಸೋಲೋ ಮೈಕ್ರೋ ಓವನ್ ಮತ್ತು ಗ್ರಿಲ್ ಮೈಕ್ರೋ ಓವನ್ ಫಂಕ್ಷನ್ಸ್ ಮೋಡ್ಸಲ್ಲಿ ನಾವು ಏನೇನು ಮಾಡ್ಬೋದು ಅನ್ನೋದನ್ನು ನಾವು ಇದುವರೆಗೂ ನೋಡ್ದೋ. ಇವಾಗ ನಾನು ಮಾಡ್ತಾ ಇರೋದು ಕನ್ವೆನ್ಷನಲ್ ಮೋಡಲ್ಲಿ ಒಂದು ಕೇಕ್ ಮಾಡೋಣ, ಜಸ್ಟ್ ಬ್ರೌನಿ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೇಕ್ ಮಾಡೋಣ, ಜಸ್ಟ್ ಬ್ರೌನಿ ಮಾಡೋಣ. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ನ ಹೇಳ್ತೀನಿ. ಬೇಕಾದ ಇಂಗ್ರೀಡಿಯೆಂಟ್ಸು 2 ಕಪ್ಪು ಆಲ್ ಪರ್ಪಸ್ ಪೌಡರ್ ಅಂದರೆ ಮೈದಾ, 1 ಕಪ್ಪಷ್ಟು ಪೌಡರ್ ಶುಗರು, ನೆಕ್ಸ್ಟು 1.5 ಕಪ್ಪಷ್ಟು ಮಿಲ್ಕು, ಅದಾದಮೇಲೆ ಫ್ಯೂ ಡ್ರಾಪ್ ವೆನಿಲಾ ಎಸೆನ್ಸ್, ಅದಾದಮೇಲೆ ಬೇಕಿಂಗ್ ಪೌಡರ್ ಬಂದ್ಬಿಟ್ಟು 2 ಟೀ ಸ್ಪೂನ್, ಅರ್ಧ ಟೀ ಸ್ಪೂನ್ ಬಂದ್ಬಿಟ್ಟು ಬೇಕಿಂಗ್ ಸೋಡಾ, 2 ಟೀ ಸ್ಪೂನ್ ವೆನಿಗರು, ಮತ್ತು ಅರ್ಧ ಕಪ್ಪಷ್ಟು ಕೋಕೋ ಪೌಡರ್, ಮತ್ತು ಅರ್ಧ ಕಪ್ಪಷ್ಟು ಆಯಿಲು. ಫಸ್ಟು ಏನು ಮಾಡಬೇಕು ಅಂತಂದರೆ ಆಯಿಲು ಮತ್ತು ಸಕ್ಕರೆನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಫಸ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಆಯಿಲೆಲ್ಲ ನೀವು ಯಾವುದು ರಿಫೈನ್ಡ್ ಆಯಿಲ್ ಯೂಸ್ ಮಾಡಿದ್ರೆ ಬೆಸ್ಟು, ಇಲ್ಲಾಂದರೆ ನೀವು ಮನೇಲಿ ಯಾವುದು ರೆಗ್ಯುಲರ್ ಆಯಿಲ್ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಇದಕ್ಕೇನು ಮಾಡಬೇಕು ಅಂತಂದರೆ ಕ್ಲೀನಾಗಿ ನಾವೇನು ಪೌಡ್ರ್ ಶುಗರ್ ಮಾಡಿರ್ತೀವಿ ಅದನ್ನು ನೀಟಾಗೆ ಜರಡಿ ಹಿಡಿಬೇಕು. ಯಾವಾಗಲೂ ಅಷ್ಟೇ ಈ ಥರ ಜರಡಿನೇ ಹಿಡಿಬೇಕು. ಈ ಥರ ಜರಡಿ ಹಿಡಿಯೋದ್ರಿಂದ ನಮ್ಮ ಕೇಕು ತುಂಬ ಸಾಫ್ಟಾಗೆ ಬರುತ್ತೆ. ಒಂದು ಜರಡಿ ಹಿಡಿಯೋದ್ಮೇಲೆ ನಾವೇನು ಮಾಡಬೇಕು, ಕ್ಲೀನಾಗೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಶುಗರು ಮತ್ತು ಆಯಿಲು ಎರಡೂ ಕ್ಲೀನಾಗೆ ಮಿಕ್ಸ್ ಆಗಬೇಕು. ನೀಟಾಗೆ ಮಿಕ್ಸ್ ಆಯಿತು. ಈಗ ಏನು ಮಾಡೋಣ ಅಂತಂದರೆ ಹಾಲಿದೆಯಲ್ಲ, ಹಾಲಿಗೆ ನಾನು ಏನು ಮಾಡ್ತೀನಿ, 2 ಟೀ ಸ್ಪೂನಷ್ಟು ನಾನು ವಿನಿಗರ್ ಹಾಕ್ಕೊಳ್ತೀನಿ. ಇವಾಗ ಏನು ಮಾಡೋಣ ಅಂತಂದರೆ ಫಸ್ಟು ಆಲ್ ಪರ್ಪಸ್ ಪೌಡ್ರ್ ಇದೆಯಲ್ಲ ಇದನ್ನು ಸಹ ಜರಡಿ ಹಿಡ್ಕೋಬೇಕು. ಸ್ವಲ್ಪ ದೊಡ್ಡದು ಒಂದು ಜರಡಿ ಇತ್ತಂತಂದರೆ ಇದು ಬೇಗ ಆಗುತ್ತೆ. ಇವಾಗ ನಾನೇನು ಮಾಡ್ತೀನಿ ಅಂತಂದರೆ ಬೇಕಿಂಗ್ ಪೌಡ್ರು 2 ಟೀ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡ್ರ್ ಯೂಸ್ ಮಾಡ್ತೀನಿ. ಪ್ಲಸ್ ನೆಕ್ಸ್ಟು 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಯಾವಾಗಲೂ ಜಾಸ್ತಿ ಯೂಸ್ ಮಾಡಬಾರ್ದು. 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಸಹ ಜೊತೆಗೆ ಅರ್ಧ ಕಪ್ಪು ನಾನು ಕೋಕೋ ಪೌಡ್ರು ಯೂಸ್ ಮಾಡ್ತಾಯಿದ್ದೀನಿ. ಇದು 1/4 ಕಪ್ ಇದೆ. ನೆಕ್ಸ್ಟು ಅರ್ಧ ಕಪ್ಪಷ್ಟು ಕೋಕೋ ಪೌಡ್ರು. ಇದನ್ನು ಸಹ ನೀಟಾಗೆ ನಾವು ಜರಡಿ ಹಿಡ್ಕೋಬೇಕು. ಇದೆಲ್ಲ ಡ್ರೈ ಇಂಗ್ರೀಡಿಯೆಂಟ್ಸು. ಫ್ರೆಂಡ್ಸ್, ಈ ಥರ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಾದಮೇಲೆ ನೆಕ್ಸ್ಟ್ ಏನು ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ ನಾವು ಅವಾಗಲೇ ಹಾಲಿಗೆ ಸ್ವಲ್ಪ ವೆನಿಗರ್ನ ಆ್ಯಡ್ ಮಾಡಿದ್ದೀವಲ್ಲ, ಈಗ ಅದನ್ನು ನಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ನಾನು ಸ್ವಲ್ಪ ಒಂದು ಕಾಲು ಭಾಗ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತೀನಿ.
ಇದನ್ನೇನು ಮಾಡಬೇಕಂದ್ರೆ ಜಾಸ್ತಿ ತುಂಬ ಹೆವಿಯಾಗೂ ಮಿಕ್ಸ್ ಮಾಡಬಾರ್ದು, ತುಂಬ ಕಡಿಮೆ ಸ್ಪೀಡಲ್ಲೂ ಸಹ ಮಿಕ್ಸ್ ಮಾಡಬಾರ್ದು. ಒಂದು ಮೀಡಿಯಮ್ ಲೆವೆಲಲ್ಲಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ನೆಕ್ಸ್ಟು ಉಳಿದಿರೋ ಹಾಲೆಲ್ಲ ನಾನು ಹಾಕ್ಕೊಳ್ತೀನಿ. ಇವಾಗ ಏನು ಮಾಡ್ತೀನಿ ಅಂದರೆ ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡು ಎಲ್ಲವನ್ನೂ ಸಹ ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೇಕಿಗೆ ಮೇಯ್ನು ಅದು ಕರೆಕ್ಟಾಗಿ ಹದದಲ್ಲಿ ನಾವು ಕಲಸಿರಬೇಕು. ತುಂಬ ತೆಳ್ಳಗೂ ಆಗಿರಬಾರ್ದು, ತುಂಬ ಗಟ್ಟಿಗೂ ಆಗಿರಬಾರ್ದು. ಇವಾಗ ನಾನೇನು ಮಾಡ್ತೀನಿ ಅಂತಂದರೆ ಇದರಲ್ಲಿ ಮಿಕ್ಸ್ ಮಾಡ್ತೀನಿ ನಾನು. ಇದು ಕಟ್ ಆ್ಯಂಡ್ ರೊಟೇಟ್ ಅಂತ ಅಂದ್ಬಿಟ್ಟು ಈ ಒಂದು ಇದರಲ್ಲೇ ಮಿಕ್ಸ್ ಮಾಡ್ತು ಅಂತ ಅಂದರೆ ನಮ್ಮ ಕೇಕು ತುಂಬ ಸ್ಪಾಂಜಿಯಾಗಿ ಬರುತ್ತೆ. ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದು ಕಲರ್ಫುಲ್ಲಾಗಿದೆ ಅಂತ. ಈ ಒಂದು ಥಿಕ್ನೆಸ್ಸಲ್ಲೇ ಬರಬೇಕು. ಫ್ರೆಂಡ್ಸ್, ನಮ್ಮದು ಬ್ಯಾಟರು ರೆಡಿ ಇದೆ. ಇವಾಗ ನಾವೇನು ಮಾಡಬೇಕಂದ್ರೆ ಓವನ್ನ ಪ್ರೀ ಹೀಟ್ ಮಾಡಬೇಕು. ಓವನ್ ಇವಾಗ ನಾವು ಹೇಳಿದ್ನಲ್ಲ ಕನ್ವೆನ್ಷನಲ್ ಮೋಡಲ್ಲಿ ಸಹ ಇಡಬೇಕಾಗತ್ತೆ. ಈ ಒಂದು ಕೇಕೆ ಆಗಲಿ ಬಿಸ್ಕೆಟ್ಸೇ ಆಗಲಿ ಏನೇ ಒಂದು ಮಾಡಬೇಕಾದ್ರೂ ಅದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಇಲ್ಲಿ ಜಸ್ಟ್ ಕುಕ್ಕಿಂಗ್ ಮೋಡ್ಗೆ ಹೋಗಬೇಕು. ಕುಕ್ ಮಾಡು ಈಗ ಫಸ್ಟು ಮೈಕ್ರೋವನ್ ಮೋಡಲ್ಲಿದೆ, ಸೆಕೆಂಡ್ ಬಂದುಬಿಟ್ಟು ಗ್ರಿಲ್ಲಲ್ಲಿದೆ, ಇಲ್ಲಿ ಥರ್ಡಲ್ಲಿ ಬಂದುಬಿಟ್ಟು ಇದು ಕನ್ವೆನ್ಷನಲ್ ಇದೆ. ಇದು LG ಆಗೋದ್ರಿಂದ ಈ ಥರ ಆಪ್ಷನ್ಸ್ ಇದೆ. ಬೇರೆ ಬೇರೆ ಬ್ರ್ಯಾಂಡ್ದು ಒಂದೇ ಆದಂಥ ಡಿಫ್ರೆಂಟ್ ಆಪ್ಷನ್ ಇದೆ, ಅದನ್ನು ನೀವು ನೋಡಬೇಕಾಗುತ್ತೆ. ಇವು ನೋಡಿ 180 ಡಿಗ್ರಿ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಒಂದು 5 ನಿಮಿಷ ಪ್ರೀ ಹೀಟ್ ಮಾಡ್ತೀನಿ. ಈಗ ನೋಡಿ ಇಲ್ಲಿ ಸ್ಟಾರ್ಟ್ ಅಂತ ಕೊಟ್ಟ ತಕ್ಷಣ ನೆಕ್ಸ್ಟು ಎಷ್ಟು ನಿಮಿಷ ಅಂತ ಇಲ್ಲಿ ಕೇಳುತ್ತೆ. ಒಂದು 5 ನಿಮಿಷ ನಾನೇನು ಮಾಡ್ತೀನಿ ಇದನ್ನು ಪ್ರೀ ಹೀಟ್ ಮಾಡ್ಕೋಬೇಕು. ಯಾವಾಗಲೇ ಆಗಲಿ ಏನೇ ಬೇಕಿಂಗ್ ಐಟಮ್ಸ್ ಮಾಡಬೇಕಂದ್ರೂ ಪ್ರೀ ಹೀಟ್ ಮಾಡಿಕೊಂಡಿರಬೇಕು. ಇವಾಗ ನೋಡಿ ಸ್ಟಾರ್ಟ್ ಅಂತ ನಾನು ಕೊಡ್ತಾ ಇದ್ದೀನಿ. 5 ನಿಮಿಷ ಅದು ಹೀಟ್ ಆಗ್ತಾ ಇರಲಿ. ಅದ್ರ ಜೊತೆಗೆ ನಾನೇನು ಮಾಡ್ತೀನಿ ಇಲ್ಲಿ ಈ ಒಂದು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋಬೇಕು. ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರು ಸಹ ಯೂಸ್ ಮಾಡ್ಬೋದು. ಇದು ಆಯಿಲ್ನ ನೀಟಾಗೆ ಈ ಥರ ಹಾಕ್ಕೊಂಡು ಫುಲ್ಲು ಕವರ್ ಆಗಿರಬೇಕು. ಇಲ್ಲ ಅಂತಂದರೆ ಬಟರ್ ಪೇಪರ್ ಯಾರಿರುತ್ತೆ ಬಟರ್ ಪೇಪರ್ನ ಹಾಕೋಬೋದು. ಇವಾಗ ಏನು ಮಾಡ್ತೀನಿ ಅಂತ ಇದು ಹಾಕೊಳ್ಳೋದು ಏನಕ್ಕೆ ಅಂದರೆ ಕೇಕು ನೀಟಾಗೆ ಬೇಕಾದಮೇಲೆ ಆಚೆ ಬರಲಿ ಅಂತ. ಇಲ್ಲಾಂದರೆ ಏನು ಮಾಡ್ತೀನಿ ಅಂದರೆ ಸೈಡಲ್ಲೆಲ್ಲ ಕಚ್ಕೊಬಿಡುತ್ತೆ. ಇದಕ್ಕೆ ಏನು ಮಾಡಬೇಕು, ಸ್ವಲ್ಪ ಮೈದಾ ಪೌಡ್ರ್ ಹಾಕ್ಕೊಂಡು ಫುಲ್ಲು ಮೈದಾ ಪೌಡ್ರು ಎಲ್ಲ ಕಡೆ ಕಚ್ಚೋ ಥರ ನೋಡ್ಕೊಳ್ಬೇಕು. ಇದು ಎಲ್ಲ ಕಡೆ ನೀಟಾಗಿ ಕಚ್ಚಿದೆ. ಇವಾಗ ನಾನೇನು ಮಾಡ್ತೀನಿ, ನಮ್ಮದು ಬ್ಯಾಟರ್ ರೆಡಿ ಇದೆಯಲ್ಲ ಆ ಬ್ಯಾಟರ್ನ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ ಇದನ್ನು ಹೀಗೆ ಹಾಕ್ಕೊಳ್ಬೇಕು. ನಾವು ಬ್ಯಾಟರ್ ಹಾಕ್ಕೊಂಡಾಯ್ತು. ಇದನ್ನೇನು ಮಾಡಬೇಕು ಅಂದರೆ ಒಂದು 2 ಸಲ ಈ ಥರ ಟ್ಯಾಪ್ ಮಾಡಬೇಕು. ಯಾಕೆ ಅಂತಂದರೆ ಇಲ್ಲೇನಾದ್ರು ಬಬಲ್ಸ್ ಏನಾರು ಇತ್ತು ಅಂತ ಅಂದರೆ ಅದು ಕ್ಲಿಯರ್ ಆಗುತ್ತೆ. ಅದೇ ಸಮಯದಲ್ಲಿ ಓವನು ಪ್ರೀ ಹೀಟ್ ಆಗ್ತಾ ಇರುತ್ತೆ. ನಾವು ಇದಕ್ಕೆ ಇಲ್ಲಿ ನೋಡಿ ಇವಾಗ ಇದು ಏನು ಯೂಸ್ ಮಾಡ್ತೀನಿ ಅಂದರೆ ಲೋ ರ್ಯಾಕ್ ಯೂಸ್ ಮಾಡ್ತೀನಿ ಇದಕ್ಕೆ. ಫ್ರೆಂಡ್ಸ್, ಇವಾಗ ನಮ್ಮದು ಓವನು ಪ್ರೀ ಹೀಟ್ ಆಗಿದೆ. ಇವಾಗ ನಾನು ಏನು ಮಾಡ್ತೀನಿ, ಕುಕ್ ಮೋಡ್ ಸೆಲೆಕ್ಟ್ ಮಾಡ್ಕೊಳ್ತೀನಿ. 180 ಡಿಗ್ರಿ ಸ್ಟಾರ್ಟ್. ಇದೊಂದು 180 ಡಿಗ್ರಿಲಿ 40 ಮಿನಿಟ್ಸು ಬೇಕಾಗಬೇಕು. ಇಲ್ಲ ಏನು ಮಾಡ್ತೀನಿ, ಸ್ಟಾರ್ಟ್ ಅಂತ ಕೊಡ್ತೀನಿ. ಇವಾಗ ಅದು ಬೇಕಾಗುತ್ತೆ. ಆಫ್ಟರ್ 40 ಮಿನಿಟ್ಸು ನಾವು ಅದು ಬೇಕಾಗಿದ್ದಾಗ ತೆಗಿಬೇಕಾಗುತ್ತೆ. ನೋಡಿ ಆವಾಗಲೇ ನಾವು ಇದಕ್ಕೆ 40 ಮಿನಿಟ್ಸು ನಾವು ಇದಕ್ಕೆ ಬೇಕಿಂಗ್ ಟೈಮ್ ಕೊಟ್ಟಿದ್ದು. ಇನ್ನೊಂದು 30 ಸೆಕೆಂಡ್ಸ್ ಪೆಂಡಿಂಗ್ ಇದೆ. ಇದು ತೆಗೆದು ನೋಡಬೇಕು. ತೆಗೆದು ಫುಲ್ಲು ಬೇಕಾಗಿದೆಯಾ ಅಂತಂದು ಫಸ್ಟ್ ಚೆಕ್ ಮಾಡಬೇಕು. ಏನಾದರೂ ಫುಲ್ಲು ಬೇಕಾಗಲಿಲ್ಲ ಅಂತಂದರೆ ಮತ್ತೆ ಒಂದು 5ರಿಂದ 10 ನಿಮಿಷ ಎಕ್ಸ್ಟ್ರಾ ಇಡಬೇಕಾಗುತ್ತೆ. ಬನ್ನಿ
ತೆಗೆದು ನೋಡೋಣ ಇದು ಬೇಕಾಗಿದೆಯಾ ಇಲ್ಲ ಅಂತ ಅಂದ್ಬಿಟ್ಟು. ನೋಡಿ ಎಂಡ್ ಆದ ತಕ್ಷಣ, ಟೈಮು ಫುಲ್ ಫಿನಿಶ್ಡ್ ಆದ ತಕ್ಷಣ ಒಂದು ಅಲಾರಾಮ್ ಬರುತ್ತೆ, ನೆಕ್ಸ್ಟ್ ಎಂಡ್ ಅಂತ ಬರುತ್ತೆ. ನೋಡೋಣ ಬನ್ನಿ. ನೋಡಿ ಚಾಕ್ಲೇಟ್ ಬ್ರೌನಿ ಕೇಕ್. ಇದು ಬೇಕಾಗಿದೆಯಾ ಇಲ್ವಾ ಅಂತ ನಾವು ಹೇಗೆ ನೋಡ್ಬೇಕಂತಂದರೆ, ಸ್ಟಿಕ್ನ ತೊಗೊಂಡು ಏನು ಮಾಡಬೇಕಂತಂದರೆ ಈ ಥರ ಹಿಂಗೆ ಹಾಕಬೇಕು. ಇಲ್ಲಿ ನೋಡಿ ಈ ಥರ ಯಾವುದೇ ಸಹ ಒಳಗಡೆ ಸ್ಟಿಕ್ಕಿ ಥರ ಇರಬಾರ್ದು. ಈ ಸ್ಟಿಕ್ಕಿ ಥರ ಇಲ್ಲ ಅಂತಂದರೆ ನಮ್ಮ ಒಂದು ಕೇಕು ಸಂಪೂರ್ಣವಾಗಿ ಬೇಕಾಗಿದೆ ಅಂತ ಅರ್ಥ. ನೀವು ಅಬ್ಸರ್ವ್ ಮಾಡಿ ನೋಡಿ, ಯಾವುದೇ ಸಹ ಸ್ಟಿಕ್ಕಿ ಥರ ಇಲ್ಲ, ಇದು ನೀಟಾಗೆ ಬೇಕಾಗಿದೆ. ಇದನ್ನು ಸ್ವಲ್ಪ ಹೊತ್ತು ನಾವೇನು ಮಾಡಬೇಕು ಅಂತಂದರೆ ಅದು ಫುಲ್ಲು ಕೂಲ್ ಆಗೋಕ್ಕೆ ನಾವು ಬಿಡಬೇಕು. ಒಂದು ಅರ್ಧ ಗಂಟೆ ಇದನ್ನು ಹಾಗೆ ಬಿಟ್ಟರೆ ಇದು ಕೂಲ್ ಆಗುತ್ತೆ. ನೋಡಿ ಹೇಗೆ ನೋಡಿ ಯಾವ ಥರ ಸ್ಪಾಂಜಿಯಾಗಿ ಇದು ಫುಲ್ಲು ಕೇಕ್ ಬಂದಿದೆ ಅಂತ. ಇದು ನಾವು ಯೂಸ್ ಮಾಡೋದು ಕನ್ವೆನ್ಷನಲ್ ಮೋಡಲ್ಲಿ. ಆವಾಗಲೇ ಹೇಳೋದಲ್ಲ ನಾನು, ಕೇಕು, ಬಿಸ್ಕೆಟ್ಸು ಮತ್ತು ಪಪ್ಸು ಈ ಥರ ಯಾವುದೇ ಒಂದು ಮಾಡಬೇಕು ಅಂತಂದ್ರೆ ಕನ್ವೆನ್ಷನಲ್ ಮೋಡ್ ಯೂಸ್ ಮಾಡಬೇಕು. ನೋಡಿ ನಾವು ಇದು ಕನ್ವೆನ್ಷನಲ್ ಮೋಡ್ ಯೂಸ್ ಮಾಡಿರೋ ಬ್ರೌನಿ, ಇದು ಚಾಕ್ಲೇಟ್ ಬ್ರೌನಿ. ಫ್ರೆಂಡ್ಸ್, ಆವಾಗಲೇ ನಾವು ಬ್ರೌನಿನ ಕೂಲಿಂಗ್ ಆಗಲಿ ಅಂತ ಇಟ್ಟಿದ್ದೋ, ಇವಾಗ ಕೂಲ್ ಆಗಿದೆ. ಬನ್ನಿ ಇದನ್ನು ತೆಗೆಯೋಣ. ಈ ಥರ ನೈಫಲ್ಲಿ ಫಸ್ಟು ಈ ಥರ ಫ್ರೀ ಮಾಡ್ಕೋಬೇಕು. ಫ್ರೀ ಮಾಡಿಕೊಂಡು ಜಸ್ಟ್ ಒಂದು ಪ್ಲೇಟ್ ತಗೊಂಡು ಈ ಥರ ರೊಟೇಟ್ ಮಾಡಿ ಸುಮ್ಮನೆ ಹಿಂಗೆ ಟ್ಯಾಪ್ ಮಾಡೋಣ. ನೋಡಿ ಎಷ್ಟು ಸ್ಪಾಂಜಿ ಆಗಿರೋ ಒಂದು ಬ್ರೌನಿ ರೆಡಿ ಆಯಿತು. ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.